ಬರಬೇಕು ಅನ್ಸಿದ್ರೆ ನಾಳೆ ಬೆಳಿಗ್ಗೆನೆ ಸೂರ್ಯ ಹುಟ್ಟೋಕ್ಕೂ ಮುಂಚೆನೆ ಮನೆಗೆ ಬಂದ್ಬಿಡಿ. ಯೋಚನೆ ಮಾಡಿ ಡ್ಯಾಡ್. ಡ್ಯಾಡ್ ಏನು ನಿರ್ಧಾರ ಮಾಡಿರ್ಬೋದು? ಮೇಡಮ್ ಯಾಕೋ ಇನ್ನೂ ಬರ್ಲಿಲ್ವಲ್ಲ ರಿಷಿ? ಬರ್ಬೇಕು ಅನ್ಕೊಂಡ್ರೆ ತಾನೇ ಬರೋದು. ಅದಕ್ಕೆ ಡ್ಯಾಡ್ ಮೇಡಮ್ ಯಾಕೋ ಇನ್ನೂ ಬಂದಿಲ್ಲ? ನಿಮ್ಗೇನಾದ್ರೂ ಫೋನ್ ಮಾಡಿದ್ರ? ಇಲ್ಲ ರಿಷಿ. ರಿಷಿ, ನೀನ್ ಬೇಡ ಅನ್ಕೊಂಡು ಹೋಗಿರೋರ್ ಬಗ್ಗೆ ನೀನ್ಯಾಕೆ ತಲೆ ಕೆಡಿಸ್ಕೋತಿದ್ಯಾ? ಈ ಮಹಾತಾಯಿ ಬಾಯಿಂದ ಒಂದ್ ಒಳ್ಳೆ ಮಾತು ಬರಲ್ಲ. ನನ್ ಮಾತು ಕೇಳು ಕಂದ, ಅವ್ರಿಗೆ ಪ್ರೀತಿ ಇಲ್ಲ, ಅವರು ಬರಲ್ಲ ಅಂತ ಅನ್ಸತ್ತೆ. ದೊಡ್ಡಮ್ಮ ಹಾಗೆ ಹೇಳ್ಬೇಡಿ. ಡ್ಯಾಡ್ಗೆ ನಾನು ಅಂದ್ರೆ ಪ್ರಾಣ. ಬರ್ತಾರೆ ದೊಡ್ಡಮ್ಮ, ಬರ್ತಾರೆ. ಏನ್ ನೋಡ್ತಾ ನಿಂತಿದ್ಯಾ? ಹೋಗೋ. ಅಂಕಲ್ ಅವ್ರು ಯಾಕೆ ಇನ್ನೂ ಬಂದಿಲ್ಲ? ಪಾಪ ರಿಷಿ ಟೆನ್ಷನ್ ಮಾಡ್ಕೋತಾ ಇದ್ದಾನೆ. ಅವನ್ನ ಪಾಪ ನೋಡ್ಬೇಕು ಅಂದ್ರೆ ನನ್ನ ಕೈಲಾಗ್ತಾ ಇಲ್ಲ. ಅಂಕಲಿಗೆ ನಾನೊಂದ್ಸರಿ ಫೋನ್ ಮಾಡಿ ಏನು ಡಿಸೈಡ್ ಮಾಡ್ಕೊಂಡ್ರೆ ಅಂಕಲ್ ಬರ್ತಾ ಇದ್ದೀರಾ ಅಂತ ಕೇಳಿದ್ರೆ ಅಂಕಲ್ ಬೇಜಾರ್ ಮಾಡ್ಕೋತಾರೇನೋ. ನನಗೆ ಇಷ್ಟು ಹಿಂಸೆ ಆಗ್ತಾ ಇದೆ, ಪಾಪ ರಿಷಿ ಹೇಗಿರ್ತಾನೋ. ಯಾವ್ದಿದ ಹೊಸ ನಂಬರು? ಹಲೋ, ನಮಸ್ತೆ ಸರ್. ಗೌತಮ್ ಅವ್ರೆ ಅಲ್ವಾ ಮಾತಾಡೋದು? ಹಾ ಹೌದು ಕಣ್ರಿ, ನೀವ್ಯಾರು? ಸರ್ ನನ್ನ ಹೆಸರು ಅಮೃತ, ನಾನು ಹಾಸ್ಪಿಟಲಿಂದ ಕಾಲ್ ಮಾಡ್ತಾ ಇದ್ದೀನಿ. ಸರ್ ಒಂದು ಆಕ್ಸಿಡೆಂಟ್ ಆಗಿದೆ. ಆಕ್ಸಿಡೆಂಟಾ? ಯಾರಿಗೆ? ಏನೂ ಗೊತ್ತಿಲ್ಲ, ಆ ಕಾರಲ್ಲಿ ನಿಮ್ಮ ವಿಸಿಟಿಂಗ್ ಕಾರ್ಡ್ ಸಿಕ್ತು, ನಿಮಗೆ ಕಾಲ್ ಮಾಡಿದೆ. ಹೌದಾ? ಹೌದು ಸರ್. ಅವ್ರ ಹೆಸರೇನು ಅಂತ ತಿಳ್ಕೊಂಡ್ರಾ? ಅವ್ರಿಗೀಗ ಪ್ರಜ್ಞೆ ಹೋಗಿದೆ ಸರ್. ಓಕೆ ಓಕೆ. ಅವ್ರು ಯಾರು ಅಂತ ನನಗೂ ಗೊತ್ತಿಲ್ಲ, ನಾನು ಬರ್ತಾ ಇದ್ದೀನಿ. ಫೋನ್ ಮಾಡಿದ್ದಕ್ಕೆ ಥ್ಯಾಂಕ್ಸ್. ಸ್ವಲ್ಪ ಬೇಗ ಬನ್ನಿ, ತುಂಬ ಸೀರಿಯಸ್ ಆಗಿದೆ. ಪಾಪ ಯಾರೋ ಏನೋ. ನಾನು ಸ್ಟಾರ್ಟ್ ಮಾಡೋ ಬಿಸ್ನೆಸ್ಗೋಸ್ಕರ ತುಂಬ ಜನಕ್ಕೆ ವಿಸಿಟಿಂಗ್ ಕಾರ್ಡ್ ಕೊಟ್ಟಿದ್ದೆ, ಯಾರೋ ಪಾಪ. ವಸುಧರ, ಡ್ಯಾಡ್ ಮೇಡಮ್ ಯಾಕೆ ಇನ್ನೂ ಬರಲಿಲ್ಲ? ನನಗೆ ತುಂಬ ಟೆನ್ಷನ್ ಆಗ್ತಿದೆ. ಟೆನ್ಷನ್ ಯಾಕೆ ಸರ್, ಬರ್ತಿರ್ತಾರೆ ಬಿಡಿ. ಫೋನ್ ಮಾಡೋಣವಾ? ಬೇಡ ವಸುಧರ, ಬೇಡ. ಡ್ಯಾಡ್ ವಾಯ್ಸ್ನ ಕೇಳಬೇಕು ಅಂತ ಅನ್ನಿಸ್ತಾ ಇಲ್ಲ, ಡ್ಯಾಡ್ನ ನಮ್ಮ ಮನೇಲಿ ನೋಡಬೇಕು ಅಂತ ಅನ್ನಿಸ್ತಾ ಇದೆ. ಸರ್ ಕಾಫಿ ಏನಾದರೂ ತಗೊಂಬರಲಾ? ಬೇಡ ವಸುಧರ,
ಡ್ಯಾಡ್ ಬಿಟ್ಟು ನನಗೇನು ಬೇಡ. ಡ್ಯಾಡಿನ ನೋಡಬೇಕು ಅನ್ನಿಸ್ತಿದೆ. ಡ್ಯಾಡ್ಗೆ ಬೆಳಿಗ್ಗೆನೆ ಬನ್ನಿ ಅಂದಿದ್ದೆ, ಇನ್ನೂ ಬಂದಿಲ್ಲ ಅಂದರೆ ಬೇರೆ ಯಾವುದಾದ್ರೂ ನಿರ್ಧಾರ ಮಾಡಿದ್ದಾರಾ? ಹಾ ಲೇ ರಿಷಿ, ನಾನು ಹೊರಗಡೆ ಹೋಗ್ಬರ್ತೀನಿ. ಲೇ ಇವಾಗ ಎಲ್ಗೋ ಹೋಗ್ತಿದ್ಯಾ? ಡ್ಯಾಡ್ ಅವ್ರು ಬರ್ತಾ ಇದಾರಲ್ವಾ, ನಾವೆಲ್ಲರೂ ಸೇರಿ ಸ್ವಾಗತ ಮಾಡೋಣ ಇರೋ. ಲೇ ನನಗೊಂದು ಫೋನ್ ಬಂದಿತ್ತು ಕಣ, ಅದು ಯಾರಿಗೋ ಆಕ್ಸಿಡೆಂಟ್ ಆಗಿದೆ, ಅವ್ರು ಯಾರು ಅಂತ ನನಗೂ ಗೊತ್ತಿಲ್ಲ. ನನ್ನ ನಂಬರ್ ಅವ್ರ ಹತ್ರ ಇತ್ತು ಅಂತ ಕಾಲ್ ಮಾಡಿದ್ರು, ನಾನು ಇವಾಗ ಹೋಗ್ಲೇಬೇಕಾಗತ್ತೆ. ಓ ಹೌದಾ, ಇಂಥ ಟೈಮಲ್ಲಿ ಲೇಟ್ ಮಾಡಬಾರ್ದು ಪಾಪ, ಯಾರೋ ಏನೋ. ಡ್ಯಾಡ್ ಬೇರೆ ಬರ್ತಿದಾರಲ್ವಾ, ನಂಗೆ ಬರೋಕ್ಕಾಗಲ್ಲ, ನೀನು ಹೋಗು. ಹ್ಞೂ ಸರಿ ಕಣ, ನಾನು ನೋಡ್ಕೋತೀನಿ ಬಿಡು. ಅಂಕಲ್ ಅವ್ರು ಬಂದ ತಕ್ಷಣ ನನಗೆ ಕಾಲ್ ಮಾಡು. ಓಕೆ. ಲೇ ಗೌತಮ್, ಡ್ಯಾಡ್ ಮೇಡಮ್ ಬರ್ತಾರಲ್ವೇನೋ? ಲೇ ನೀನು ಟೆನ್ಷನ್ ಮಾಡ್ಕೋಬೇಡವು, ಅಂಕಲ್ ಅವ್ರು ಬರ್ತಾರೆ, ಖಂಡಿತ ಬರ್ತಾರೆ. ಹ್ಞೂ ಸರಿನಾ, ಬಾಯ್ ವಸುಧಾರ. ಇಷ್ಟ ನಾನು ಅಂದ್ರೆ ಪ್ರೀತಿ, ಡ್ಯಾಡ್ ಖಂಡಿತ ಬರ್ತಾರೆ ಬರ್ತಾರೆ, ನನಗೆ ಗೊತ್ತು. ಇಲ್ಲ ವಸುಧರ, ನಾನು ಡ್ಯಾಡ್ ಜೊತೆಗೇನೆ ಕಾಫಿ ಕುಡಿತೀನಿ. ವಸುಧರ ಡ್ಯಾಡ್ ಬರ್ತಾರಲ್ವಾ? ಬರ್ತಾರೆ ನನಗೆ ಗೊತ್ತು, ಬೆಳಿಗ್ಗೆನೆ ಬನ್ನಿ ಅಂದಿದ್ದೆ, ಜೊತೆಗೆ ಕಾಫಿ ಕುಡಿಯೋಣ ಜೊತೆಗೆ ಟಿಫನ್ ಮಾಡೋಣ ಅಂದಿದ್ದೆ. ಡ್ಯಾಡ್ ಖಂಡಿತವಾಗ್ಲೂ ಬರ್ತಾರೆ. ಓಕೆ ಇಷ್ಟಕ್ಕೂ ಏನಾಯ್ತು, ಆಕ್ಸಿಡೆಂಟ್ ಹೇಗೆ ನಡೀತು? ನಮಗೂ ಕೂಡ ಗೊತ್ತಿಲ್ಲ ಸರ್, ಆಕ್ಸಿಡೆಂಟ್ ಆಗಿರೋರು ಪ್ರಜ್ಞೆಯಲ್ಲಿಲ್ಲ. ಅವ್ರ ಪರ್ಸಲ್ಲಿ ನಿಮ್ಮ ವಿಸಿಟಿಂಗ್ ಕಾರ್ಡ್ ಸಿಕ್ತು, ಅದಕ್ಕೆ ಕಾಲ್ ಮಾಡಿದೆ. ಎಲ್ಲಿದ್ದಾರೆ ಇವಾಗ ಅವರು? ಐ ಸಿ ಯುಲ್ಲಿದ್ದಾರೆ. ಓ ಇಲ್ಲೇನಾ? ಹಾಂ ಸರ್.
ಡಾಕ್ಟರ್ ಎಸ್ ಆಕ್ಸಿಡೆಂಟ್ ಪೇಷಂಟ್ ಕಡೆಯವರು ನೀವೇನಾ? ಇಷ್ಟಕ್ಕೂ ಯಾರಿರೋದು ಒಳಗಡೆ? ಡಾಕ್ಟರ್ ನಮ್ಮವರೇ ಡಾಕ್ಟರ್, ಏನ್ ನಡೀತು? ಮೈ ಗಾಡ್, ಹೀಗಾಯ್ತಲ್ಲ ಡಾಕ್ಟರ್, ಅವ್ರ ಪರಿಸ್ಥಿತಿ ಹೇಗಿದೆ ಅಂತ ಹೇಳ್ಬೋದಲ್ಲ? ಫಸ್ಟ್ ಏಡ್ ನಡೀತಾ ಇದೆ, ಒಳಗಿರೋ ಡಾಕ್ಟರ್ ಬರೋವರೆಗೂ ಏನು ಹೇಳೋದಿಕ್ಕಾಗಲ್ಲ. ಬರ್ತಾರಲ್ವೇನೋ? ಈ ವಿಷಯ ಋಷಿಗೆ ಹೇಗೆ ಹೇಳಬೇಕು? ಪಾಪ ಅವನು ಅಂಕಲ್ ಅವ್ರು ಬರ್ತಾರೆ ಅಂತ ಕಾಯ್ಕೊಂಡಿದ್ದಾನೆ. ಮೇಡಮ್ಗೆ ಅಂಕಲ್ಗೆ ಆಕ್ಸಿಡೆಂಟ್ ಆಗಿದೆ ಅಂತ ಹೇಳಿದ್ರೆ ಋಷಿ ಹೇಗೆ ತಡ್ಕೋತಾನೆ? ಅವ್ರ ಕಂಡೀಷನ್ ಹೇಗಿದೆ ಅಂತಲೂ ಗೊತ್ತಾಗ್ತಾ ಇಲ್ಲ. ಅಯ್ಯೋ, ಯಾಕೆ ಹೀಗಾಯ್ತು? ಯಾವ್ದು ಹೇಗೆ ಇರಲಿ, ಋಷಿಗೆ ಈ ವಿಷಯನ ಹೇಳದೆ ಮುಚ್ಚಿಡೋದಕ್ಕಾಗಲ್ಲ.